ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ. ಮೊದಲನೇ ಬಾರಿಗೆ ರೈತರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಖುಷಿ ಪಡ್ತೀನಿ. ಅದರಲ್ಲೂ ಇವತ್ತು ನಾನು ಪುಣ್ಯ ಮಾಡಿದ್ದೀನಿ, ಯಾಕಂದ್ರೆ ಪ್ರಗತಿಪರ ರೈತರ ಪಾದ ಪೂಜೆ ಮಾಡುವಂತ ಪುಣ್ಯ ನಮ್ಮೆಲ್ಲರಿಗೂ ಸಿಕ್ಕಿದೆ. ಒಂದು ಕಳೆದ ಒಂದು 10 ದಿನದ ಹಿಂದೆ ನಾರಾಯಣಗೌಡರು ನಮ್ಗೆ ಕರೆ ಮಾಡ್ತಾರೆ, ರೈತರ ಒಂದು ಕಾರ್ಯಕ್ರಮ ಇದೆ, ಪಕ್ಷಾತೀತವಾಗಿ ಮಾಡ್ತಾ ಇದೀವಿ. ರೈತರು ಈ ದೇಶದ ಬೆನ್ನೆಲುಬು, ರೈತರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಒಂದಷ್ಟು ರೈತರಿಗೆ ಒಂದಷ್ಟು ಸಹಾಯ ಮಾಡೋಣ, ಅವ್ರನ್ನ ನೆನೆಸ್ಕೊಳ್ಳೋಣ. ಇವತ್ತು ರೈತ ಇಲ್ಲ ಅಂದ್ರೆ ನಾವಿಲ್ಲ. ನಮ್ಮ ನಾಯಕರಾದಂತ ಕೊತ್ತೂರು ಮಂಜುನಾಥ್ ಅವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ರೈತರ ಬಗ್ಗೆ ಹೇಳ್ತಾನೆ ಇರ್ತಾರೆ. ಮುಂದಿನ ದಿನಗಳಲ್ಲಿ ಎಷ್ಟೇ ದೊಡ್ಡ ಉದ್ಯಮಿಗಳಾಗಿದ್ರು ರೈತರು ಬೆಳೆಯುವಂತ ಬೆಳೆ, ದವಸ ಧಾನ್ಯ ಎಲ್ಲದಕ್ಕೆ ಪ್ರಾಮುಖ್ಯತೆ ಇರುತ್ತೆ ಹೊರತು ನಮ್ಮ ಹತ್ರ ಇರ್ತಕ್ಕಂತ ದುಡ್ಡಾಗಿರ್ಬೋದು ಮತ್ತೊಂದಾಗಬಹುದು ಪ್ರಾಮುಖ್ಯತೆ ಇರೋದಿಲ್ಲ. ಇದನ್ನ ಪ್ರತಿಯೊಂದು ವೇದಿಕೆಯಲ್ಲಿ ನಮ್ಮ ನಾಯಕರಾದಂತ ಕೊತ್ತೂರು ಮಂಜುನಾಥ್ ಅವರು ಹೇಳ್ತಿರ್ತಾರೆ, ಅಲ್ಲಿ ಇದೊಂದು ಸ್ಪಂದನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ರೈತರ ಕಷ್ಟ ಸುಖಗಳು, ದುಃಖದ ಮಾನಗಳು ಎಷ್ಟೇ ಇದ್ರೂ ಅವರು ಮಾಡುವಂತ ಕೆಲಸ ಯಾವತ್ತೂ ನಿಲ್ಲಿಸೋದಿಲ್ಲ. ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋದಂತದಿರ್ಬೋದು, ಕೈಗೆ ಬಂದಂತ ಬೆಳೆ ಒಳ್ಳೆ ಬೆಂಬಲ ಬೆಲೆ ಸಿಗದೇ ಇದ್ರು ದುಡಿಗೆಡಿದ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಗಾಗಿ ಏನಾದ್ರೂ ಕೊಡಬೇಕು ಅಂತ ದಿನನಿತ್ಯ ಹೋರಾಡಿದಂತಕ್ಕಂತ ಒಂದು ಸೈನಿಕರಿಗಿಂತ ಹೆಚ್ಚಾಗಿ ದುಡಿಯುವಂತ ವ್ಯಕ್ತಿ ರೈತ. ಆ ರೈತರ ದಿನಾಚರಣೆಯನ್ನು ಇಷ್ಟು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿರ್ತಕ್ಕಂತ ನಮ್ಮ ನಾರಾಯಣಗೌಡ ಅವರ ತಂಡಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿ ನಾನು ಸ್ವಲ್ಪ ತುರ್ತು ಕಾರ್ಯಕ್ರಮ ಇದೆ, ಸುಮಾರು ದಿನಗಳಾಯ್ತು ನಾನು ಮೊಳಬಾಗ ತಾಲೂಕಿಗೆ ಬಂದು ಸಾಕಷ್ಟು ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿರ್ಲಿಲ್ಲ. ಹಾಗಾಗಿ ಇವತ್ತು ಬಂದಿದ್ದೀನಿ ಅಂತ ಹೇಳಿದ ತಕ್ಷಣ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾನು ಅವ್ರನ್ನ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಮಾಡಿದ್ದಾರೆ. ಧನ್ಯವಾದಗಳು ನಾರಾಯಣಗೌಡ್ರೆ. ಮುಂದಿನ ದಿನಗಳಲ್ಲಿ ನಿಮ್ಮ ರೈತ ಸಂಘಟನೆ ಜೊತೆಯಲ್ಲಿ ನಾನು ಇರ್ತೇನೆ. ಪಕ್ಷ ಯಾವುದೇ ಇರಲಿ, ಮನುಷ್ಯ ಯಾವುದೇ ದೊಡ್ಡ ಮಟ್ಟದಲ್ಲಿರಲಿ, ರೈತರನ್ನ ಬೆಂಬಲಿಸೋಣ, ರೈತರಿಗೆ ಬೆನ್ನೆಲುಬಾಗಿ ನಿಲ್ಲೋಣ, ಅವರ ಕಷ್ಟ ಸುಖಗಳಲ್ಲಿ ನಾವು ಭಾಗಿಯಾಗೋಣ. ನನಗೇನು ಒಂದು ಬೇಜಾರಿನ ಸಂಗತಿ ಅಂದ್ರೆ ನಮ್ಮ ತಾಲೂಕಿನಲ್ಲಿ ರೈತರ ಟೊಮೆಟೋ ಮಾರುಕಟ್ಟೆ ಇದೆ, ಅಂದ್ರೆ ಏಷ್ಯಾದಲ್ಲೇ ದೊಡ್ಡ ಮಾರುಕಟ್ಟೆ ಕೋಲಾರ ಆದ್ರೆ ತದನಂತರ ವಡ್ಡಳ್ಳಿಯಲ್ಲಿ ಇದೆ. ಅಲ್ಲಿ ಸರಿಯಾದ ರೈತರಿಗೆ ಸೌಲಭ್ಯಗಳು ಸರಿಯಾಗಿಲ್ಲ, ಜೊತೆ ಜೊತೆಯಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಇಲ್ಲ ನಮ್ಮ ತಾಲೂಕಲ್ಲಿ. ಇಷ್ಟೆಲ್ಲ ಇದ್ರು ಆದ್ರೂ ಇತ್ತೀಚಿನ ದಿನಗಳಲ್ಲಿ ನಾವು ಮೊನ್ನೆ ಒಂದು ಯಾವ್ದೋ ದೈನಿಕ ಪ್ರಜಾವಾಣಿ ಪೇಪರ್ ಅಲ್ಲಿ ನೋಡ್ತಾ ಇದ್ದೆ, ಈ ನಾವು ಬೆಳೆಯುವಂತ ತರಕಾರಿಗಳಲ್ಲಿ ಈ ಲವಣಾಂಶ ಜಾಸ್ತಿ ಆಗಿದೆ. ತುನ್ಯೋಕೆ ಯೋಗ್ಯ ಯೋಗ ಇಲ್ದಿರತಕ್ಕಂತ ಮಟ್ಟದಲ್ಲಿ ಲವಣಾಂಶ ಜಾಸ್ತಿ ಆಗಿದೆ. ನಮ್ಮ ರೈತರಲ್ಲಿ ಎಲ್ಲರೂ ಮನವಿ ಮಾಡ್ತೀನಿ, ಆದಷ್ಟು ಸ್ವಲ್ಪ ಸಾವಿರ ಕೃಷಿ ಮಾಡೋದಕ್ಕೆ ಸ್ವಲ್ಪ ಒತ್ತು ಕೊಡಿ. ಮುಂದಿನ ಪೀಳಿಗೆಗಾಗಿ ಒಂದಷ್ಟು ಏನು ಬೀಜ ಉಪದೇಶ ಮಾಡಿಟ್ಟಿದ್ರೆ ನಾಳೆ ನಮ್ಮಂತವರು ಯಾರಾದ್ರೂ ವ್ಯವಸಾಯ ಮಾಡಬೇಕು ಅಂತ ಬಂದ್ರೆ ಡೆಫಿನೆಟ್ಲಿ ಅದನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಳ್ಳೋಣ. ಮುಂದಿನ ದಿನಗಳಿಗೆ ಏನಾಗುತ್ತೆ, ಆ ಮುಂದಿನ ದಿನಗಳ ಪೀಳಿಗೆಗೆ ನಾವ್ ಏನ್ ಕೊಡ್ತೀವಿ ಅನ್ನೋದನ್ನ ನೀವು ಶೇಖರಣೆ ಮಾಡಿ ಇಟ್ಕೊಂಡಿರ್ತಕ್ಕಂತ, ನೀವು ಯಾವ್ದು ಈ ಫರ್ಟಿಲೈಸರ್ ಆಗದೆ ಇರತಕ್ಕಂತ ಒಂದಷ್ಟು ಬೀಜಗಳನ್ನ ಶೇಖರಣೆ ಮಾಡಿಟ್ಟಿದ್ರೆ ಮುಂದಿನ ಬೆಳವಣಿಗೆ ತುಂಬಾ ಅರ್ಥಪೂರ್ಣವಾಗಿರುತ್ತೆ. ನಾನು ಏನ್ ತಿಳ್ಕೊಂಡಿದ್ದೀನಿ ನನಗೆ, ಯಾಕಂದ್ರೆ ನಾನು ವೃತ್ತಿಯಲ್ಲಿ ಉದ್ಯಮಿ ಆದ್ರೂ ನಮ್ ತಂದೆ ರೈತರಾಗಿದ್ರು, ನಮ್ ತಾತ ರೈತರಾಗಿದ್ರು, ಈಗ ನಾವು ಅದನ್ನ ಬಿಟ್ಟಿದ್ದೀವಿ. ಅಟ್ಲೀಸ್ಟ್ ಮುಂದಿನ ಪೀಳಿಗೆಗಾದ್ರೂ ನಾವು ಅದನ್ನ ರೈತರಾಗಿರ್ಬೇಕು. ನನ್ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂದ್ರೆ ಯಾರೋ ನನ್ ಮಗ ಫಾರ್ಮರ್ ಆಗ್ಬೇಕು, ರೈತನಾಗ್ಬೇಕು ಅಂತ ಹೇಳುವಂತ ಮಟ್ಟಕ್ಕೆ ಬೆಳಿಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ರೈತರು ಇದ್ರೇನೆ ನಾವು. ಹಾಗಾಗಿ ಏನೇ ಇವತ್ತು ರೈತರ ದಿನ ಆಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಎಲ್ಲರಿಗೂ
ಧನ್ಯವಾದಗಳು ತಿಳಿಸ್ತಾ ನಾನು ಮಾತನ್ನ ಮುಗಿಸ್ತೇನೆ. ಜೈ ಜವಾನ್ ಜೈ ಕಿಸಾನ್ ನೆರವೇರ್ತಾ ಇದೆ. ರೈತ ಎಂದಿದ ತಕ್ಷಣ ಯಾವುದೇ ಆಸೆ, ಯಾವುದೇ ಒಂದು ಇದನ್ನ ಅಪೇಕ್ಷೆ ಮಾಡದೆ ತನ್ನ ಇಡೀ ದೇಶದ, ಇಡೀ ಪ್ರಪಂಚದ, ಇಡೀ ರೈತರ ಕುಟುಂಬ, ಇಡೀ ಏನು ಜನಸಮೂಹಕ್ಕೆ ಮತ್ತೆ ಎಲ್ಲರಿಗೂ ಕೂಡ ಅನ್ನವನ್ನ ಕೊಡುವಂತ ಯಾವುದೇ ನಿಸ್ಸಂಕೋಚದಿಂದ ರೈತ ಒಂದು ಅನ್ನ ಬೆಳೆದು ಇಡೀ ದೇಶವನ್ನ, ಇಡೀ ಪ್ರಪಂಚವನ್ನ ಸಾಕ್ತಾನೆ. ಅದರಲ್ಲಿ ಪ್ರಮುಖವಾಗಿ ಇವತ್ತು ಮಹಿಳೆಯರ ಪಾಲು ಕೂಡ ಅತಿ ಹೆಚ್ಚಾಗಿದೆ. ಭಾರತ ದೇಶದ ಬೆನ್ನೆಲುಬು ರೈತಾಪಿ ವರ್ಗ, ಸೂರ್ಯ ಹುಟ್ಟುವ ಮೊದಲು ತನ್ನ ಕಾಯಕಕ್ಕೆ ಹೋಗಿ ಸೂರ್ಯ ದಿನಾಚರಣೆ ಅವರಿಗೆ ರೈತಾಪಿ ವರ್ಗದ ಎಲ್ಲ ನಮ್ಮ ಎಲ್ಲ ಜನತೆಗೂ ಗೌರವವನ್ನು ಸೂಚಿಸುವಂತ ಅವರಿಗೆ ಯಾವಾಗಲೂ ಕೂಡ ಕೃತಜ್ಞತರಾಗಿರ್ಬೇಕು. ಆ ಕೃತಜ್ಞತೆ ಅರ್ಪಿಸುವಂತ ದಿನ ಇವತ್ತಾಗಿದೆ. ಬಹಳ ಶ್ರೇಯಸ್ಸಿಗೆ ದುಡಿದಂತ ಮಾಜಿ ಪ್ರಧಾನಿಗಳಾದಂತ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನವನ್ನ ರೈತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ವಿ. ಈ ದಿನ ಮತ್ತು ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ನಡ್ಕೊಂಡು ಬರ್ತಿದ್ರೆ ಈ ದಿನ ಕೋಲಾರ ಜಿಲ್ಲೆಯ ದೇವಮೂಲಿ ಎಬ್ಬಣಿ ಭಾಗದಲ್ಲಿ ನಡ್ಸ್ಕೊಂಡು ಬರ್ತಿದ್ರೆ ಈ ಒಂದು ಅತಿಥಿಯರು ಮಹನತ್ರ ಬಂದಿದ್ರೆ ರೈತಾಪಿ ವರ್ಗದ ಪಾದ ಪೂಜೆ ಮಾಡೋದ್ರ ಮುಖಾಂತರ ಅರ್ಥಪೂರ್ಣದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರೆ ರಾಜ್ಯ ಉಪಾಧ್ಯಕ್ಷ ನಾರಾಯಣಗೌಡರು, ಪ್ರಭಾಕರ್, ನಮ್ಮ ಗುಣೇಶ್ ಸರ್ ಅವರು, ಚಿಂತಾಳಿ ಶೇಖರಣ್ ಅವರು ಮತ್ತೆ ಎಲ್ಲ ನಮ್ಮ ರೈತಾಪಿ ವರ್ಗದ ವಿಭಾಗದ ಎಲ್ಲ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಆ ಗೌರವಪೂರ್ವಕವಾದ ಅವರಿಗೆ ಆಹಾರ ಪೇಟ ತೊಡಿಸೋದ್ರ ಮುಖಾಂತರ ಈ ದಿನ ರೈತಾಪಿ ವರ್ಗಕ್ಕೆ ಬಹಳಷ್ಟು ಪ್ರೀತಿಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಪಾದ ಪೂಜೆ ಮುಖಾಂತರ ಈ ಭಾಗದ ಪ್ರಮುಖ ರೈತರು ಈಗ ನೋಡ್ರ ನಾವು ಈ ಒಂದು ಪಾದ ಪೂಜೆ ಮುಖಾಂತರ ಮಾಡಿ ಈ ಒಂದು ಉಡುಗೊರೆಯಲ್ಲಿ ಶೇಖರಣ್ಣ ಅವರು ಈ ಒಂದು ಉಡುಗೊರೆಯನ್ನ ಅವರ ಅಮೃತ ಹಸ್ತದಿಂದ ನೀಡ್ತಾ ಇದ್ದಾರೆ. ಎಲ್ಲ ರೈತರು ಕೂಡ ತಮ್ಮ ಕಾಯಕದಲ್ಲಿ ನಿರತರಾಗಿ ಮತ್ತಷ್ಟು ಈ ಎಲ್ಲ ಜನರ ಸಾಧ್ಯ ಇಲ್ಲ ಖಂಡಿತವಾಗ ಅನಿಸುತ್ತೆ. ಪ್ರತಿಭೆ ಇದ್ರೂ ಕಾರ್ಯಕ್ರಮದಲ್ಲಿ ಅವನ್ನ ನಾವು ಕೊಟ್ರೆ ಅದಕ್ಕೊಂದು ಅರ್ಥ ಬರ್ತದೆ ಅಂತೇಳಿ ಆ ಅರ್ಥಪೂರ್ಣವಾದ ಒಂದು ವಾತಾವರಣ, ಆ ರೈತರ ಬಗ್ಗೆ ಇರೋ ಅವರ ಕಾಳಜಿ, ಅವರ ರೈತರ ಯಾಕಂದ್ರೆ ಕೋಳಿ ಸಾಕಾಣಿಕೆ ಮಾಡ್ತಾರೆ ಎಲ್ಲ ರೈತರಿಂದ ಅವರಿಗೆ ಈ ಕಾರ್ಯಕ್ರಮದ ಒಳಗೆ ಧನ್ಯವಾದಗಳು ಅರ್ಪಿಸುತ್ತಾ ಈಗ ಕಾರ್ಯಕ್ರಮ ತುರ್ತಾಗಿರುವುದರಿಂದ ನಮ್ಮ ಶೇಖರಣ್ಣ ಮತ್ತು ಮಂಜುಣ್ಣವರಿಗೆ ನಮ್ಮ ರೈತ ಸಂಘದಿಂದ ಚಿಕ್ಕ ಕಿರುಕಾಣೆಯನ್ನು ಕೊಡ್ತಾರೆ. ದಯವಿಟ್ಟು ಬನ್ನಿ ಅಲ್ಲೇ ಅಲ್ಲೇ ಎಲ್ಲ ಅಲ್ಲೇ ಬರ್ರಿ ಸರ್ ಹಾಗೆ ನಿಂತ್ಕೊಂಡ್ಬಿಡಿ ಎಲ್ಲರೂ ಹಂಗೆ ಫೋಟೋ ತಗೊಂಡ್ಬಿಡೋಣ ಓಕೆ ರೆಡಿ ಸರ್ ಹಂಗಾಗಿ ಹೇಳಿ
ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ನಮ್ಮ ಯುವ ಮುಖಂಡರನ್ನು ಕಾರ್ಯಕ್ರಮದಿಂದ ಬೀಳ್ಕೊಡೋಣ. ಧನ್ಯವಾದಗಳು ಸರ್.